ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಸಪೋರ್ಟು ಬೇಕು ನನಗೆ ಈ ಚಾನಲ್ ಮುಂದೆ ಹೋಗಬೇಕಂದ್ರೆ. ಇವತ್ತು ನಾನು ಮಶ್ರೂಮ್ ಅಥವಾ ನಾಯಿಕೊಡೆ ಹೇಗೆ ಪೆಪ್ಪರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕನ್ನಡದಲ್ಲಿ ಇದನ್ನು ನಾಯಿಕೊಡೆ ಅಂತ ಹೇಳ್ತೀವಿ. ಇಲ್ಲಿ ನಾನು 2 ಪ್ಯಾಕೆಟ್ ತಗೊಂಡಿದ್ದೇನೆ ಮಶ್ರೂಮು. ಇವಾಗ ನಾನು 2 ಪ್ಯಾಕೆಟ್ ಮಶ್ರೂಮಿಗೆ ನಾನು 3 ಈರುಳ್ಳಿ ಮೀಡಿಯಮ್ ಸೈಜದು, 3 ಟೊಮೆಟೊ ತಗೊಂಡಿದ್ದೇನೆ. ನೀವು ಬೇಕಂದರೆ ಹೆಚ್ಚು ಕಮ್ಮಿ ಮಾಡಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಗೂ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ತಗೊಂಡಿದ್ದೀನಿ. ಸ್ವಲ್ಪ ಅಂದರೆ 1.5 ಸ್ಪೂನು. ಇದರಲ್ಲಿ ಬೇಕಂದ್ರೆ ನೀವು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಆಮೇಲೆ ಟೊಮೆಟೊ ಸ್ವಲ್ಪ ಕಮ್ಮಿನೇ ಬೇಕಂದ್ರೆ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈಗ ನೋಡಿ, ನಾವು ಒಂದು ಉಂಡೆ ಮೆಣಸಿದೆ ಅಲ್ವಾ, ಅದನ್ನು ನಾವು ಬಿಸಿ ಮಾಡಬೇಕು. ಬಿಸಿ ಆಗ್ತಾ ಬರುವಾಗ 1 ಸ್ಪೂನಷ್ಟು ಧನಿಯಾ ಬೀಜ ಹಾಕಬೇಕು. ಇದು ಉಂಡೆ ಮೆಣಸಿನ ಬದಲು ಗುಂಟೂರು ಅಥವಾ ಬ್ಯಾಡಗಿ ಯಾವುದೂ ಆಗುತ್ತೆ, ತೊಂದರೆ ಇಲ್ಲ. ಒಟ್ಟಲ್ಲಿ ಈ ಥರ ಮೆಣಸು ಬೇಕು, ಮೆಣಸಿನಕಾಯಿ. ಈಗ ಇದನ್ನು ತೊಟ್ಟು ತೆಗೆದು ಇದನ್ನು ಪುಡಿ ಮಾಡಿ ಇಡಬೇಕು. ಇದು ಪುಡಿ ಆದ ನಂತರ ಒಂದು ಕಾಲು ಸ್ಪೂನ್ ಅಥವಾ 1.5 ಸ್ಪೂನು ಪೆಪ್ಪರ್ ಕಾಳು ಬಿಸಿ ಮಾಡದೆ ಪುಡಿ ಮಾಡಬೇಕು. ಇದು ಬಿಸಿ ಮಾಡಿ ಪುಡಿ ಮಾಡಿದರೆ, ಅದು ಬಿಸಿ ಮಾಡದೆ ಪುಡಿ ಮಾಡಬೇಕು. ಇದು ನುಣ್ಣಗೆ ಪುಡಿ ಮಾಡಿ, ಎಷ್ಟೇ ನುಣ್ಣಗಾದರೂ ತರಿ ಇದ್ದೇ ಇರುತ್ತೆ. ಈಗ ನೋಡಿ, ಕರಿಮೆಣಸಿನಕಾಳು 2 ಪುಡಿ ಮಾಡಿ ಆಯಿತು. ಈಗ ಮಶ್ರೂಮನ್ನ ಒಂದೊಂದನ್ನೇ ನೋಡಿ ನಾನು ಚೆನ್ನಾಗಿ ಕ್ಲೀನ್ ಮಾಡಿಟ್ಟೆ. ಇವಾಗ ಇದನ್ನು ಕತ್ತರಿಸ್ತಾ ಇದ್ದೀನಿ. ಮತ್ತೊಂದೆರಡು ಸಲ ಕ್ಲೀನ್ ಮಾಡಲಿಕ್ಕಿದೆ, ಯಾಕಂದರೆ ಇದೆಲ್ಲೋ ಬೆಳೆಯೋದಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡಬೇಕು. ನಮಗೆ ಗೊತ್ತಿಲ್ಲಲ್ವ, ಪ್ಯಾಕೆಟಾಗಿ ಬರುತ್ತೆ, ಎಲ್ಲಿ ಬೆಳೀತಾರೆ ಹೇಗೆ ಮಾಡ್ತಾರೆ ಗೊತ್ತಿಲ್ಲ. ಹಾಗೆ ಒಂದೊಂದು ಮಶ್ರೂಮನ್ನು ಕೂಡ ಕ್ಲೀನ್ ಮಾಡಿ. ಇವಾಗ ನಾನು ನೋಡಿ ಮಶ್ರೂಮೆಲ್ಲ 2ನೇ ಸಲ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಇವಾಗ ಬಾಣಲಿ ಬಿಸಿ ಮಾಡುವಾಗ ಬಿಸಿ ಮಾಡಿ ಎಣ್ಣೆ ಹಾಕಿ ಅದಕ್ಕೆ 1-2 ಸ್ಪೂನ್ ಅಥವಾ 2.5 ಸ್ಪೂನಷ್ಟು ಎಣ್ಣೆ ಬೇಕು. ಯಾಕೆಂದರೆ ಈರುಳ್ಳಿ ಬೇಯಬೇಕು ಇದರಲ್ಲೇ, ಟೊಮೆಟೊ ಎಲ್ಲವೂ ಇದರಲ್ಲೇ ಬೇಯಬೇಕಲ್ವ. ಹಾಗಾಗಿ 1.5-2.5 ಸ್ಪೂನ್ ತನಕ ಎಣ್ಣೆ ಹಾಕ್ಬೋದು. ಈಗ ಈರುಳ್ಳಿನ ಫ್ರೈ ಮಾಡಿ, ಇದು ಕೆಂಪಗೆ ಆಗೋದೆಲ್ಲ ಬೇಡ, ಫ್ರೈ ಆದರೆ ಸಾಕು. ಇದು ಫ್ರೈ ಆಗ್ತಾ ಇರುವಾಗ ನಾವು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಬೇಕು. ಇವಾಗ ಇದು ಫ್ರೈ ಆಗಿದೆ ನೋಡಿ, ರೆಡ್ ಕಲರ್ ಬಂದಿಲ್ಲ, ರೆಡ್ ಕಲರ್ ಬರೋದು ಬೇಡ. ಇವಾಗ ಬೆಳ್ಳುಳ್ಳಿ ಶುಂಠಿದು ಹಸಿ ವಾಸನೆಲ್ಲ ಹೋಗಬೇಕು, ಅಲ್ಲಿ ತನಕ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ನೋಡಿ, ನಾವು ಹೈ ಫ್ಲೇಮಲ್ಲಿಟ್ಟರೆ ಈರುಳ್ಳಿದು ಬಣ್ಣ ಕೆಂಪಾಗುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದು. ಇವಾಗ ಟೊಮೆಟೊ ಹಾಕಿ, ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ನೀವು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಟೊಮೆಟೊ ನೀರು ಬಿಡುತ್ತಲ್ವ. ನೀರು ಬಿಟ್ಟಾಗ ನಾವು ಹೈ ಫ್ಲೇಮಲ್ಲಿ ಇಡ್ಬೋದು, ಏನು ತೊಂದರೆ ಆಗಲ್ಲ. ರುಚಿಗೆ ತಕ್ಕ ಉಪ್ಪು ಹಾಕಿ, ಮತ್ತು ಬೇಕಂದರೆ ನೋಡಿ ಹೆಚ್ಚು ಕಮ್ಮಿ ಮಾಡ್ಬೋದು. ಯಾವಾಗಲೂ ನಾವು ಫಸ್ಟ್ ಉಪ್ಪು ಹಾಕುವಾಗ ಕಮ್ಮಿನೇ ಹಾಕಬೇಕು. ಉಪ್ಪು ಜಾಸ್ತಿ ಆದರೆ ಏನು ಮಾಡಲಿಕ್ಕಾಗಲ್ಲ, ಕಮ್ಮಿ ಆದರೆ ಮತ್ತೆ ಆ್ಯಡ್ ಮಾಡ್ಬೋದಲ್ವ. ಇದು ಚೆನ್ನಾಗಿ ಕುದೀತಾ ಇರುವಾಗ ಮೆಣಸಿನ ಪುಡಿ ಹಾಕಿದ್ದೀನಿ ನಾನಿಲ್ಲಿ, ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೇನೆ, ಹಾಗೆ ಅರಿಶಿನ ಪುಡಿ ಕೂಡ ಹಾಕಿದೆ. ಅರಿಶಿನ ಪುಡಿ 1/4 ಸ್ಪೂನು, ಮೆಣಸಿನ ಪುಡಿ ಬಂದು 1.5 ಸ್ಪೂನಷ್ಟು ಹಾಕಿ ನೋಡಿ. ಈಗ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ನಾನು ಮೊದಲೇ ಹೇಳಿಬಿಟ್ಟೆ. ಹಾಗಾಗಿ ಇದನ್ನು ಇದರ ಒಂದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ. ನಾವು ಫ್ರೈ ಮಾಡ್ತಾ ಹೋಗುವಾಗ ಈಗ ಸಿಮ್ಮಲ್ಲಿಟ್ಟೆ ಫ್ರೈ ಮಾಡಿ. ಈಗ 1 ಲೋಟ, ನಾನು ಮೀಡಿಯಮ್ ಲೋಟದಲ್ಲಿ 1 ಲೋಟ ನೀರು ಹಾಕಿದ್ದೀನಿ. ದೊಡ್ಡ ಲೋಟ ಅಲ್ಲ, ಚಿಕ್ಕ ಲೋಟನಲ್ಲ, ಒಂದು ಮೀಡಿಯಮ್ ಲೋಟದಲ್ಲಿ. ಇದು ಚೆನ್ನಾಗಿ ಕುದಿ ಬರುವಾಗ ನಾವು ಮಶ್ರೂಮನ್ನು ತೊಳೆದಿಟ್ಟ ಮಶ್ರೂಮನ್ನು ಹಾಕಬೇಕು. ಇದರಲ್ಲಿ ನಮ್ಮ ಮಶ್ರೂಮ್ ಬೇಯಬೇಕು. ಎಲ್ಲ ಹಾಕಿದ್ದೇವೆ ನಾವು, ಉಪ್ಪು ಹಾಕಿದ್ದೇವೆ, ಆಮೇಲೆ ಇದರ ಹುಳಿ ಅಂಶ ಟೊಮೆಟೊದಲ್ಲಿದೆ, ಖಾರ ಪುಡಿ ಎಲ್ಲನೂ ಹಾಕಿದ್ದೇವೆ. ಈಗ ಮುಚ್ಚಿಟ್ಟು ಇದರಲ್ಲಿ ಬೇಯ್ತಾನೆ ಇರುವಾಗ ನಾವು ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ತಾ ಇರ್ಬೋದು. ಏನೇ ಮಾಡುವಾಗ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇರಲಿ, ನಾವು ಬೇರೆ ಕೆಲಸಕ್ಕೆ ಹೋಗೋದಿಲ್ಲ, ಮರೆತು ಬಿಟ್ಟರೆ ಸೀದು ಹೋಗುತ್ತೆ. ಇವಾಗ ನೋಡಿ, ಮಶ್ರೂಮ್ ಎಲ್ಲ ಆಲ್ಮೋಸ್ಟ್ ಬೆಂದಾಯಿತು. ಇನ್ನು ನಾವು ಒಣಗಿದ ಮೆಣಸಿನ
ಮೆಣಸಿನಕಾಯಿ ಮತ್ತು ಧನಿಯಾ ಬೀಜ ಪುಡಿ ಮಾಡಿದ್ದೀವಲ್ವ, ಕರಿಬೇವು ಹಾಕಿದ ನಂತರ ನಾವು ಪುಡಿ ಮಾಡಿ ಇಟ್ಟಿದ್ದ ಮೆಣಸಿನಕಾಯಿ ಧನಿಯಾ ಬೀಜದ ಪುಡಿನ ಹಾಕ್ಕೊಳ್ಬೇಕು. ಖಾರ ಎಲ್ಲ ನೋಡ್ಕೊಳ್ತಾ ಇರಿ. ಖಾರ ಅದಾಗಲೇ ನಾವು ಒಣಗಿದ ಮೆಣಸಿನ ಪುಡಿ ಹಾಕಿದ್ದೀವಿ, ಈ ಕಡೆ ಒಣಗಿದ ಮೆಣಸಿನಕಾಯಿ ಪುಡಿ ಹಾಕಿದ್ದೀವಿ, ಇನ್ನು ಪೆಪ್ಪರ್ ಪುಡಿ ಹಾಕಲಿಕ್ಕಿದೆ, ನೋಡಿ ಹಾಕ್ಕೊಳ್ಳಿ. ಇದು ಒಳ್ಳೆ ಡ್ರೈ ಆಗ್ತಾ ಬರಬೇಕು. ಇವಾಗ ಡ್ರೈ ಫ್ರೈ. ಈಗ ಚಿಕನನ್ನು ಕೂಡ ಹೀಗೇ ಮಾಡ್ಬೋದು, ಇದೇ ರೀತಿಯಲ್ಲಿ ಮಾಡೋದು. ಈಗ ಪೆಪ್ಪರ್ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ಬೇಕು ಪೆಪ್ಪರಿಗೆ, ಖಾರ ಇರುತ್ತೆ, ಹಾಗಾಗಿ ಪೆಪ್ಪರೆಲ್ಲ ಹಾಕುವಾಗ ನೋಡಿ ಹಾಕಿ. ಇವಾಗ ಅಲ್ಲೇ ಫ್ರೈ ಆಗ್ತಾ ಇರಬೇಕು. ಇನ್ನು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ, ನಿಮಗೆ ಬೇಕು ಅನಿಸಿದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ನಾನು ಹಾಕಿಲ್ಲ ಕೊತ್ತಂಬರಿ ಸೊಪ್ಪು. ಈಗ ನೋಡಿ ನಮ್ಮ ಮಶ್ರೂಮ್ ಪೆಪ್ಪರ್ ರೆಡಿ ಆಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಚಪಾತಿಗೆ ಮತ್ತು ಅನ್ನದ ಜೊತೆ ರಸಮ್ ಇದ್ದರೆ ಈ ಪೆಪ್ಪರ್ ಚೆನ್ನಾಗಿರುತ್ತೆ. ಟಾಟಾ ಬಾಯ್, ಸಿ ಯು, ಟೇಕ್ ಕೇರ್.